ಅವರ ಬಾಲಬಾಲಿಯರು ಕುಣಿದಾಡುವರು, ಅವರು ದಮ್ಮಡಿ ಕಿನ್ನರಿಗಳೊಡನೆ ಸ್ವರವೆತ್ತಿ ಕೊಳಲಿನ ಧ್ವನಿಗೆ ಉಲ್ಲಾಸ ಪಡುವರು. ಏನು ಪ್ರಿಯ DJ ಸಾಂಗು? ಏನು ಭರತನಾಟ್ಯನ ಭಕ್ತಿಗೆ ಸಂಬಂಧಪಟ್ಟಂಥ ಡ್ಯಾನ್ಸ್ಗಳ ಏನು ಡ್ಯಾನ್ಸು? ಕಾಮದ ಆಸೆಯನ್ನು ಹುಟ್ಟಿಸುವಂಥ ಹಾಡುಗಳಿಗೆ ನೃತ್ಯಗಳು. ಏನು ಬೇರೆ ಟಿ ವಿಗಳಲ್ಲಿ ನೋಡ್ತಾ ಇದ್ದೀವ? ಟಿ ವಿಗಳಲ್ಲೂ ಯಾವುದ್ಯಾವುದೋ ಚಾನಲ್ಗಳು ಇರ್ತವೆ ಬೇರೆ. ಚಿಕ್ಕ ಹುಡುಗರು ಏನೇನೋ ಪ್ರೋಗ್ರಾಮ್ಗಳು ನಡೀತದೆ. ತಂದೆ ತಾಯಿಗಳು ಕೂತ್ಕೊಂಡಿರ್ತಾರೆ. ಮಕ್ಳುಗಳಿಗೆ ಚಿಕ್ಕ ಮಕ್ಳುಗಳಿಗೆ ಹಾಡು ಬಂಗಾರಿ ಯಾರೇನಿ ಬುಲ್ಬುಲ್ ಅಂತೆ. ಚಿಕ್ಕ ಮಕ್ಕಳು ಪ್ರಿಯರೇ ಅವರು. ಕಾಮದ ಆಸೆಗಳನ್ನು ಹುಟ್ಟಿಸುವಂಥ ಹಾಡುಗಳಿಗೆ ನೃತ್ಯ ಮಾಡಿಸುವಂಥ ತಂದೆಗಳು ಇವರು ಯಾರು ಬೇರೆಯವರು? ದರಿದ್ರದವರ ನೀಚರ. ಯಾರು ಇವರು? ನಾಳೆ ದಿವಸ ಲವ್ ಮಾಡಿ ಮದುವೆ ಓಡೋದ್ಮೇಲೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡೋದು ನಿಂತ್ಕೋತಾರೆ. ಇನ್ಸ್ಪೆಕ್ಟರ್ ಹತ್ರ ನಿಂತ್ಕೊಂಡು, ಸರ್ ನನ್ನ ಮಗಳು 18 ತುಂಬಿಲ್ಲ ಸರ್, ಯಾವ ಜೊತೆನೇ ಓಡೋಗ್ರು. ಇನ್ಸ್ಪೆಕ್ಟರ್ ಕೇಳಬೇಕು, ಏನಮ್ಮ ಒಳ್ಳೆ ರೀತಿಯಲ್ಲಿ ಏನು ಹೇಳ್ಕೊಂಡಿದ್ರು ಮನೇಲಿ? ಫಿಲಮ್ ತೋರಿಸ್ತೀನಮ್ಮ. ಹೌದು ಸರ್. ಲವ್ ಸ್ಟೋರಿ ಫಿಲಮ್ ತೋರಿಸ್ತಾ? ಹೌದು. ಯಾರಾದರೂ ಹೀರೋ ಓಡಿಸ್ಕೋಗೋ ಸ್ಟೋರಿ ತೋರಿಸ್ತಾ? ಹೌದು ಸರ್ ತೋರಿಸ್ತಾ. ಡ್ಯಾನ್ಸ್ ಮಾಡಿಸ್ತಾ? ಮಾಡಿಸ್ತಾ. ಮತ್ತು ಯಾಕಮ್ಮ ಕಂಪ್ಲೇಂಟ್ ಕೊಡೋಕೆ ಬಂದಿದ್ಯಾ? ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ಯಾ, ಓಡೋಗಿದ್ದಾಳೆ, ಜಸ್ಟ್ 1 ವರ್ಷ ಮಗು ಎತ್ಕೊಬೋತಾಳೆ, ತಡ್ಕೋ, ನಿನ್ನ ಮುಂದೆ ಇನ್ನೊಂದು ಸಾರಿ ಮದುವೆ ಮಾಡ್ತೀಯಂತೆ, ಯಾಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ಯಾ? ದರಿದ್ರದವಳೆ ಹೋಗಿ ಅಂತ ಇನ್ಸ್ಪೆಕ್ಟ್ರು ಏನು ಮಾಡಬೇಕು? ಒದ್ದಿ ಕಳಿಸ್ಬೇಕು ಅಂತ ತಂದೆ ತಾಯಿನ. ಏನು ಬೇರೆ ಇದೆ ಅಲ್ವಾ? ಏನಂತ ಹೇಳ್ತಾ ಇದ್ದಾರೆ ನೋಡಿ, ಯಾವ ರೀತಿ ತಂದೆ ತಾಯಿನ ನಡೆಸ್ತಾ ಇದ್ದಾರೆ. ತಮ್ಮ ಮಕ್ಕಳನ್ನು ಮಂದೆಯಾಗಿ ನಡೆಸುವರು. ಕುರಿ ಹೇಗೆ ನಡೆಸ್ತದೆ ಹಾಗೆ ಮಂದೆಯಾಗಿ ನಡೆಸುವರು. ಅವರ ಬಾಲೆಯರು ಕುಣಿದಾಡುವರು. ಯಾವ ಹಾಡಿಗೆ? ಫಿಲಮ್ ಸಾಂಗ್ಗೆ. ಕೆಟ್ಟ ಆಲೋಚನೆಗಳು ಹುಟ್ಟುವಂಥ ಸಾಂಗ್ಗಳಿಗೆ ಬಾಲೆಯರು ಕುಣಿದಾಡುವರು. ಅವರು ದಮ್ಮಡಿ ಕಿನ್ನರಿಗಳೊಡನೆ ಸ್ವರವೆತ್ತಿ ಕೊಳಲಿನ ಧ್ವನಿಗೆ ಉಲ್ಲಾಸ ಪಡುವರು. ಹೀಗೆಯೇ, ಯಾವ ರೀತಿ? ಜೀವನ ಕಾಲ ಇರುವ ಹಾಗೆಯೇ ಹೀಗೆಯೇ ತಮ್ಮ ದಿನಗಳನ್ನು ಸುಖವಾಗಿ ಕಳೆದು ಎಲ್ಲೋಗ್ತಾರಂತೆ? ಕ್ಷಣ ಮಾತ್ರದಲ್ಲಿ ಅನಾಯಾಸವಾಗಿ ಪಾತಾಳಕ್ಕೆ ಇಳಿಯುವರು. ಏನು ಬೇರೆ? ಕನ್ನಡ ಬೈಬಲ್ ಗ್ರಂಥದಲ್ಲಿ ಸಮಾಧಿ ಅಂತ ಇದೆ. ಒಂದು ಸಾರಿ ತೆಲುಗು ಬೈಬಲನ್ನು ತೆಗೆದು ಓದೋಣ ಈ ವಚನ. ಕ್ಷಣ ಮಾತ್ರದಲ್ಲಿ ಪಾತಾಳಕ್ಕೆ ಇಳಿಯುವರು. ಕ್ಷಣ ಮಾತ್ರನಾ? ಒಂದು ಕ್ಷಣನಾ? ಒಂದೇ ಕ್ಷಣದಲ್ಲಿ ಪಾತಾಳಕ್ಕೆ ಹೋಗ್ತಾರಂತೆ ಪ್ರಿಯರೇ. ಪಾಪಿಗಳನ್ನು ಪಾತಾಳವು ಎಳೆದುಕೊಳ್ಳುವುದು, ಹೆತ್ತ ಹೊಟ್ಟೆಯೇ ಅವರನ್ನು ಮರೆತು ಬಿಡುವುದು. ಹುಳವು ಅವರ ಹೆಣವನ್ನು, ಮಾನವರ ಹೆಣವನ್ನು ರುಚಿಯಿಂದ ತಿನ್ನುವುದು. ರುಚಿಯಿಂದ